ತಪಸ್ಸು ಕಾಲದ 4ನೆಯ ಬುಧವಾರ. ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ತಮ್ಮ ಪ್ರಜೆಗೆ ಇಂತೆನ್ನುತ್ತಾರೆ ಸರ್ವೇಶ್ವರ ಸ್ವಾಮಿ, ನಿನಗೆ ದಯಪಾಲಿಸುವೆನು ಸದುತ್ತರವನ್ನು ಪ್ರಸನ್ನತೆಯ ಕಾಲದಲ್ಲಿ, ಸಹಾಯ ನೀಡುವೆನು ರಕ್ಷಣೆಯ ದಿನದಲ್ಲಿ. ನಿನ್ನನ್ನು ಕಾಪಾಡಿ ನೇಮಿಸುವೆನು ಜನತೆಗೆ ಸ್ಥಿರ ಒಡಂಬಡಿಕೆಯಾಗಿ. ಹೊರಟು ಹೋಗಿರಿ ಎನ್ನುವೆನು ಸೆರೆಯಾಳುಗಳಿಗೆ, ಬೆಳಕಿಗೆ ಬನ್ನಿರಿ ಎನ್ನುವೆನು ಕತ್ತಲಲ್ಲಿರುವವರಿಗೆ. ಪಾಳು ಬಿದ್ದ ಸೊತ್ತುಗಳನ್ನು ಹಂಚಿಕೊಡುವೆನು ಅವರಿಗೆ, ದೇಶವನ್ನು ಪುನಃ ತರುವೆನು ಪೂರ್ವ ಸ್ಥಿತಿಗೆ. ದಾರಿಯುದ್ದಕ್ಕೂ ಆಹಾರ ಒದಗಿಸುವೆನು ನನ್ನ ಪ್ರಜೆಗೆ. ಬೋಳು ಬೆಟ್ಟಗಳೆಲ್ಲ ಹುಲ್ಲುಗಾವಲುಗಳಾಗುವು ನನ್ನ ಮಂದೆಗೆ. ಇರದು ಅವರಿಗೆ ಹಸಿವು ಬಾಯಾರಿಕೆ, ಬಡಿಯವು ಅವರಿಗೆ ಬಿಸಿಲು ಬೇಗೆ. ನಡೆಸುವೆನು ನೀರುಕ್ಕುವ ಚಿಲುಮೆಗಳ ಬಳಿಗೆ, ಕರುಣಾಕರನು ದಾರಿ ತೋರಿಸುವನು ಅವರಿಗೆ. ಸಮದಾರಿಯಾಗಿಸುವೆನು ನನ್ನ ಬೆಟ್ಟ ಗುಡ್ಡಗಳನ್ನು, ಎತ್ತರಿಸುವೆನು ನನ್ನ ರಾಜ್ಯ ಮಾರ್ಗಗಳನ್ನು. ನೋಡಿ ಬರುತಿಹರು ನನ್ನ ಜನರು ದೂರದಿಂದ, ಹೌದು ಬರುತಿಹರು ಉತ್ತರ ಪಶ್ಚಿಮದಿಂದ, ದಕ್ಷಿಣದ ಆ ಆಶ್ವನ್ ನಾಡಿನಿಂದ. ಹರ್ಷಧ್ವನಿಗೈ ಆಕಾಶವೇ ಉಲ್ಲಾಸಪಡು, ಕೊಡವಿಯೇ ತಟ್ಟಡಿರಿ ಬೆಟ್ಟ ಗುಡ್ಡಗಳೇ. ಏಕೆನ್ನೆ ಸಂತೈಸಿಹನು ಸರ್ವೇಶ್ವರ ತನ್ನ ಪ್ರಜೆಯನ್ನು, ಕನಿಕರಿಸಿಹನು ಶೋಷಿತರಾದ ತನ್ನ ಜನರನ್ನು. ಜೆರುಸಲೇಮಿನ ಜನರಾದರೋ ಇಂತೆಂದರು, ಸರ್ವೇಶ್ವರ ನಮ್ಮನ್ನು ಕೈ ಬಿಟ್ಟಿಹನು, ಆ ಸ್ವಾಮಿ ನಮ್ಮನ್ನು ಮರೆತು ಬಿಟ್ಟಿಹನು. ಹೆತ್ತ ತಾಯಿಗೆ ತನ್ನ ಕಂದನ ಪ್ರೀತಿ ಬತ್ತಿ ಹೋಗುವುದುಂಟೆ? ಆಕೆ ತನ್ನ ಮೊಲೆಗೂಸನ್ನು ಮರೆತು ಬಿಡುವುದುಂಟೆ? ಒಂದು ವೇಳೆ ಆಕೆ ಮರೆತರು ನಾನಿನ್ನನ್ನು ಮರೆಯೇ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ದಯಾನಿಧಿ ಕೃಪಾಸಾಗರನು, ಸಹನಶೀಲನು ಪ್ರೀತಿಪೂರ್ಣನು. ಪ್ರಭು ದಯಾನಿಧಿ ಕೃಪಾಸಾಗರನು, ಸಹನಶೀಲನು ಪ್ರೀತಿಪೂರ್ಣನು. ಪ್ರಭುವಿನ ಕರುಣೆ ಎಲ್ಲರ ಮೇಲೆ, ಆತನ ಕೃಪೆಯು ಸೃಷ್ಟಿಯ ಮೇಲೆ. ಶ್ಲೋಕ. ಪ್ರಭು ದಯಾನಿಧಿ ಕೃಪಾಸಾಗರನು, ಸಹನಶೀಲನು ಪ್ರೀತಿಪೂರ್ಣನು. ನುಡಿಯಲಿ ಪ್ರಭು ಸದಾ ಪ್ರಾಮಾಣಿಕನು, ನಡೆಯಲಿ ಆತನು ಸದಾ ಪ್ರೀತಿಮಯನು. ಎತ್ತುವನಾತ ಬಿದ್ದವರನ್ನೆಲ್ಲ, ಉದ್ಧರಿಪನ್ನು ಕುಗ್ಗಿದ್ದವರನ್ನೆಲ್ಲ. ಶ್ಲೋಕ. ಪ್ರಭು ದಯಾನಿಧಿ ಕೃಪಾಸಾಗರನು, ಸಹನಶೀಲನು ಪ್ರೀತಿಪೂರ್ಣನು. ಪ್ರಭುವಿನ ಮಾರ್ಗ ಧರ್ಮ ಸಮತ, ಆತನ ಕಾರ್ಯವೆಲ್ಲ ಪುನೀತ. ಹತ್ತಿರಹೇನು ಪ್ರಭು ಕರೆಯುವವರೆಲ್ಲರಿಗೆ, ಯಥಾರ್ಥವಾಗಿ ಆತನನ್ನು ಅರಸುವವರಿಗೆ. ಶ್ಲೋಕ. ಪ್ರಭು ದಯಾನಿಧಿ ಕೃಪಾಸಾಗರನು, ಸಹನಶೀಲನು ಪ್ರೀತಿಪೂರ್ಣನು. ಘೋಷಣೆ. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದ್ದಾರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ದಾರಿ ಎರೆದರು. ಆತನಲ್ಲಿ ವಿಶ್ವಾಸವಿಟ್ಟ ಯಾರು ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶ. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೆಹೂದ್ಯರ ಆಕ್ಷೇಪಣೆಗೆ ಉತ್ತರವಾಗಿ ಯೇಸು, ನನ್ನ ಪಿತ ಸತತವೂ ಕಾರ್ಯನಿರತರು, ಅವರಂತೆಯೇ ನಾನು ಸದಾ ಕಾರ್ಯನಿರತನಾಗಿದ್ದೇನೆ ಎಂದು ನುಡಿದರು. ಯೇಸು ಸಬ್ಬತ್ತಿನ ನಿಯಮವನ್ನು ಮುರಿದೇ ಅಲ್ಲದೆ ದೇವರನ್ನು ತನ್ನ ಪಿತನೆಂದು ಹೇಳಿಕೊಳ್ಳುತ್ತಾ ತನ್ನನ್ನೇ ದೇವರಿಗೆ ಸರಿಸಮ ಮಾಡಿಕೊಳ್ಳುತ್ತಿದ್ದಾನೆಂದು ಯೆಹೂದ್ಯರು ಅವರನ್ನು ಕೊಲ್ಲಲು ಮತ್ತಷ್ಟು ಹವಣಿಸಿದರು. ಯೇಸು ಅವರನ್ನು ಉದ್ದೇಶಿಸಿ ಹೀಗೆಂದರು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಪುತ್ರನು ತನ್ನಷ್ಟಕ್ಕೆ ತಾನೇ ಏನು ಮಾಡಲಾರನು. ಪಿತನು ಮಾಡುವುದನ್ನು ಕಂಡು ತಾನು ಹಾಗೇ ಮಾಡುತ್ತಾನೆ. ಪಿತನು ಮಾಡುವುದನ್ನೇ ಪುತ್ರನು ಮಾಡುವುದು. ಪುತ್ರನೆಂದರೆ ಪಿತನಿಗೆ ಪ್ರೀತಿ. ಆದುದರಿಂದ ತಾವು ಮಾಡುವುದೆಲ್ಲವನ್ನು ಪುತ್ರನಿಗೆ ತೋರಿಸುತ್ತಾರೆ. ಇದಲ್ಲದೆ ಇನ್ನೂ ಎಷ್ಟೋ ಮಿಗಿಲಾದ ಕಾರ್ಯಗಳನ್ನು ಪುತ್ರನಿಗೆ ತೋರಿಸುತ್ತಾರೆ. ಅವುಗಳನ್ನು ಕಂಡು ನೀವು ಬೆರಗಾಗುವಿರಿ. ಪಿತನು ಸತ್ತವರನ್ನು ಎಬ್ಬಿಸಿ ಅವರಿಗೆ ಜೀವವನ್ನು ಕೊಡುವಂತೆಯೇ ಪುತ್ರನು ತನಗೆ ಬೇಕಾದವರಿಗೆ ಜೀವವನ್ನು ಕೊಡುತ್ತಾನೆ. ಅಲ್ಲದೆ ಪಿತನು ಯಾರನ್ನು ತೀರ್ಪಿಗೆ ಗುರಿ ಮಾಡುವುದಿಲ್ಲ. ತೀರ್ಪು ಕೊಡುವ ಅಧಿಕಾರವನ್ನೆಲ್ಲ ಅವರು ಪುತ್ರನಿಗೆ ಕೊಟ್ಟಿದ್ದಾರೆ. ಏಕೆಂದರೆ ತಮ್ಮನ್ನು ಗೌರವಿಸುವಂತೆಯೇ ಜನರೆಲ್ಲರೂ ಪುತ್ರನನ್ನು ಗೌರವಿಸಬೇಕೆಂಬುದು ಅವರ ಬಯಕೆ. ಪುತ್ರನನ್ನು ಗೌರವಿಸದವನು ಆತನನ್ನು ಕಳುಹಿಸಿದ ಪಿತನನ್ನು ಗೌರವಿಸುವುದಿಲ್ಲ. ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನನ್ನ ಮಾತಿಗೆ ಕಿವಿಗೊಟ್ಟು ನನ್ನನ್ನು ಕಳುಹಿಸಿದ ಆತನಲ್ಲಿ ವಿಶ್ವಾಸವಿಡುವವನು ನಿತ್ಯ ಜೀವವನ್ನು ಪಡೆದಿರುತ್ತಾನೆ. ಅವನು ಖಂಡನೆಗೆ ಗುರಿಯಾಗನು.
ಅವನು ಈಗಾಗಲೇ ಸಾವನ್ನು ದಾಟಿ ಜೀವವನ್ನು ಸೇರಿರುತ್ತಾನೆ. ಸತ್ಯವಾಗಿ ನಿಮಗೆ ಮತ್ತೆ ಹೇಳುತ್ತೇನೆ, ಸತ್ತವರು ದೇವರ ಪುತ್ರನ ಧ್ವನಿಯನ್ನು ಕೇಳುವ ಕಾಲ ಬರುವುದು, ಈಗಾಗಲೇ ಬಂದಿದೆ. ಈ ಧ್ವನಿಯನ್ನು ಕೇಳುವವರು ಜೀವಿಸುವರು. ಪಿತನು ತಾವೇ ಸ್ವಯಂ ಜೀವ ಮೂಲವಾಗಿರುವಂತೆ ಪುತ್ರನು ಸಹ ಸ್ವಯಂ ಜೀವ ಮೂಲವಾಗಿರುವಂತೆ ಕರುಣಿಸಿದ್ದಾರೆ. ಅದು ಅಲ್ಲದೆ ಆತನು ನರಪುತ್ರನಾಗಿರುವ ಕಾರಣ ತೀರ್ಪನ್ನು ಕೊಡುವ ಹಕ್ಕನ್ನು ಆತನಿಗೆ ದಯಪಾಲಿಸಿದ್ದಾರೆ. ಇದನ್ನು ಕೇಳಿ ನೀವು ಬೆರಗಾಗುವುದು ಬೇಡ. ಸತ್ತು ಸಮಾಧಿಯಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳುವ ಕಾಲ ಬರುವುದು. ಹಾಗೆ ಕೇಳಿದವರೆಲ್ಲ ಸಮಾಧಿಯನ್ನು ಬಿಟ್ಟು ಎದ್ದು ಬರುವರು. ಸಜ್ಜನರು ಸಜೀವಕ್ಕಾಗಿ ಪುನರುತ್ಥಾನರಾಗುವರು, ದುರ್ಜನರು ದಂಡನ ತೀರ್ಪಿಗಾಗಿ ಪುನರುತ್ಥಾನರಾಗುವರು. ನನ್ನಷ್ಟಕ್ಕೆ ನಾನೇ ಏನು ಮಾಡಲಾರೆ. ಪಿತನು ತನಗೆ ತಿಳಿಸಿದ ಪ್ರಕಾರ ನಾನು ತೀರ್ಪು ಕೊಡುತ್ತೇನೆ. ಈ ನನ್ನ ತೀರ್ಪು ನ್ಯಾಯಬದ್ಧ ಆದುದು, ಏಕೆಂದರೆ ನಾನು ನನ್ನ ಸ್ವಂತ ಇಚ್ಛೆಯನ್ನು ನೆರವೇರಿಸದೆ ಪಿತನ ಚಿತ್ತವನ್ನೇ ನೆರವೇರಿಸಲು ಆಶಿಸುತ್ತೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರೀತಿಯ ದಿನವು ಎಂದು ಪ್ರೀತಿಸೋ ದಿನವು, ಯೇಸು ಪ್ರೀತಿ ಅರಿತವರಿಗೆಲ್ಲ ನಿತ್ಯ ಪ್ರೀತಿಯ ದಿನವು. ಈ ಲೋಕದವರ ಪ್ರೀತಿ ಕ್ಷಣಿಕವು, ಯೇಸು ಪ್ರೀತಿಗಿಲ್ಲ ಅಂತ್ಯವು. ಸ್ವಾರ್ಥವು ಅದಕ್ಕಿಲ್ಲ ತೃಪ್ತಿಯು. ಪ್ರೀತಿಯ ದಿನವು ಎಂದು ಪ್ರೀತಿಸೋ ದಿನವು, ಯೇಸು ಪ್ರೀತಿ ಅರಿತವರಿಗೆಲ್ಲ ನಿತ್ಯ ಪ್ರೀತಿಯ ದಿನವು. ಈ ಲೋಕದವರ ಪ್ರೀತಿ ಕ್ಷಣಿಕವು, ಯೇಸು ಪ್ರೀತಿಗಿಲ್ಲ ಅಂತ್ಯವು. ಈ ಲೋಕ ಪ್ರೀತಿ ಸ್ವಾರ್ಥವು ಅದಕ್ಕಿಲ್ಲ ತೃಪ್ತಿಯು. ಯೇಸುವೇ ನನ್ನ ಪ್ರಿಯನು, ಯೇಸುವೇ ಯೇಸುವೇ ನನ್ನ ಇನಿಯೇನು. ಮೊದಲು ನನ್ನ ಯೇಸು, ನಂತರ ಎಲ್ಲವೂ. ಎಲ್ಲ ಪ್ರೀತಿಗಿಂತ ಶ್ರೇಷ್ಠವು ನನ್ನೇಸು ಪ್ರೀತಿಯು, ಅದಕ್ಕಿಲ್ಲ ಸ್ವಾರ್ಥವು, ಅದಕ್ಕಿಲ್ಲ ವೇದವು. ವರ್ಣಿಸಲಾರದ ಪ್ರೀತಿಯು ನನ್ನೇಸು ಪ್ರೀತಿಯು, ಆ ಪ್ರೀತಿಗೊಂದೇ ಆಸೆಯು ನಾ ನಿತ್ಯ ಜೀವ ಹೊಂದುವುದು. ಎಲ್ಲ ಪ್ರೀತಿಗಿಂತ ಶ್ರೇಷ್ಠವು ನನ್ನೇಸು ಪ್ರೀತಿಯು, ಅದಕ್ಕಿಲ್ಲ ಸ್ವಾರ್ಥವು, ಅದಕ್ಕಿಲ್ಲ ವೇದವು. ವರ್ಣಿಸಲಾರದ
ಯೇಸು ಪ್ರೀತಿಗಿಲ್ಲ ಅಂತ್ಯವು, ಈ ಲೋಕ ಪ್ರೀತಿ ಸ್ವಾರ್ಥವು, ಅದಕ್ಕಿಲ್ಲ ತೃಪ್ತಿಯು. ಯೇಸುವೇ ನನ್ನ ಪ್ರಿಯನು, ಯೇಸುವೇ ನನ್ನ ಇನಿಯನು, ಯೇಸುವೇ ನನ್ನ ಪ್ರಿಯನು, ಯೇಸುವೇ ನನ್ನ ಇನಿಯನು. ಮೊದಲು ನನ್ನ ಯೇಸು, ನಂತರ ಎಲ್ಲವೂ. ನಿನಗಾರು ದೇವರೆಂದರೆ ಯೇಸು ಎನ್ನುವೆ. ನಿನಗಾರು ದೇವರೆಂದರೆ ಯೇಸು ಎನ್ನುವೆನೋ, ನಿನಗಾರು ಶ್ರೇಷ್ಠರೆಂದರೆ ಯೇಸು ಎನ್ನುವೆ. ಎನ್ನೇಸುವೆ ನಗೆ ಸರ್ವವು, ಅವರಿಲ್ಲದ ಬಾಳು ಶೂನ್ಯವು. ಎನ್ನೇಸುವೆ ನಗೆ ಸರ್ವವು, ಅವರಿಲ್ಲದ ಬಾಳು ಶೂನ್ಯವು. ಆ ಯೇಸುವೇ ನಿಜ ದೇವರು, ನಿಜ ಪಾಲರು. ಆ ಯೇಸುವೇ ನಿಜ ದೇವರು, ನಿಜ ಪಾಲರು. ಸೈತಾನನು ಶೋಧನೆ ಕೊಡುವಾಗ ಕೂಗುವೆ ಯೇಸುವನು, ಅಹಂಕಾರದಿ ಆಜ್ಞೆಯ ಮರೆತಾಗ ಬೇಡುವೆ ಯೇಸುವ. ಸೈತಾನನು ಶೋಧನೆ ಕೊಡುವಾಗ ಕೂಗುವೆ ಯೇಸುವನು, ಅಹಂಕಾರದಿ ಆಜ್ಞೆಯ ಮರೆತಾಗ ಬೇಡುವೆ ಯೇಸುವ. ಎನ್ನೇಸುವೆ ನಗೆ ಸರ್ವವು, ಅವರಿಲ್ಲದ ಬಾಳು ಶೂನ್ಯವು. ಎನ್ನೇಸುವೆ ನಗೆ ಸರ್ವವು, ಅವರಿಲ್ಲದ ಬಾಳು ಶೂನ್ಯವು. ಆ ಯೇಸುವೇ ನಿಜ ದೇವರು, ನಿಜ ಪಾಲರು. ಆ ಯೇಸುವೇ ನಿಜ ದೇವರು, ನಿಜ ಪಾಲರು. ನಿನಗಾರು ದೇವರೆಂದರೆ ಯೇಸು ಎನ್ನುವೆನೋ, ನಿನಗಾರು ಶ್ರೇಷ್ಠರೆಂದರೆ ಯೇಸು ಎನ್ನುವೆ.
ಸುಖಭೋಗವ ನೀಡುವೆ ಬಿಡು ಯೇಸುವ ಎಂದರೆ ಬಿಡುವೆನ ಅಳಿದೋಗುವ ಆಸ್ತಿಗೆ ಹಾಳಾಗಿ ಮರೆವೆನ ಯೇಸುವ ಸುಖಭೋಗವ ನೀಡುವೆ ಬಿಡು ಯೇಸುವ ಎಂದರೆ ಬಿಡುವೆನೆನಾ ಅಳಿದೋಗುವ ಆಸ್ತಿಗೆ ಹಾಳಾಗಿ ಮರೆವೆನೆ ಯೇಸುವ ಎನ್ನೇಸುವೆ ನಗೆ ಸರ್ವವು ಅವರಿಲ್ಲದ ಬಾಳು ಶೂನ್ಯವು ಎನ್ನೇಸುವೆ ನಗೆ ಸರ್ವವು ಅವರಿಲ್ಲದ ಬಾಳು ಶೂನ್ಯವು ಆಯೇಸುವೆ ನಿಜ ದೇವರು ನಿಜ ಪಾಲರು ಆಯೇಸುವೆ ನಿಜ ದೇವರು ನಿಜ ಪಾಲರು ನಿನಗಾರು ದೇವರೆಂದರೆ ಯೇಸು ಎನ್ನುವೆನು ನಿನಗಾರು ಶ್ರೇಷ್ಠರೆಂದರೆ ಯೇಸು ಎನ್ನುವೆ ದೂರ ದೂರ ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು ದೂರ ದೂರ ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು ದೂರ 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 ಬಾನಂಚಿನಿಂದ ಜಾರುವೆ ಅಲ್ಲಿ ನಿನ್ನ ಮಹಿಮೆಯ ಕಾಣುವೆ ಬಾನಂಚಿನಿಂದ ಜಾರುವೆ ಅಲ್ಲಿ ನಿನ್ನ ಮಹಿಮೆಯ ಕಾಣುವೆ ದೂತರ ಕೂಡಿ ಸ್ತುತಿಸುವೆನೋ ನಾ ಸಂತೋಷದಿಂದ ಹಾಡುವೆನೋ ನಾ ದೂತರ ಕೂಡಿ ಸ್ತುತಿಸುವೆನೋ ನಾ ಸಂತೋಷದಿಂದ ಹಾಡುವೆನೋ ನಾ ದೂರ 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 ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು
ಅಂಬರದ ಅಡಿಯಲ್ಲಿ ಆರುವೆ, ನಿನ್ನನ್ನು ಸ್ತುತಿಸಿ ಕೊಂಡಾಡುವೆ. ಅಂಬರದ ಅಡಿಯಲ್ಲಿ ಆರುವೆ, ನಿನ್ನನ್ನು ಸ್ತುತಿಸಿ ಕೊಂಡಾಡುವೆ. ನಿನ್ನನ್ನು ಎಲ್ಲೆಲ್ಲೂ ಸಾರುವೆನೋ ನಾ, ಹೃದಯದ ಒಳಗಿಟ್ಟು ಪೂಜಿಪೆನೋ ನಾ. ನಿನ್ನನ್ನು ಎಲ್ಲೆಲ್ಲೂ ಸಾರುವೆನೋ ನಾ, ಹೃದಯದ ಒಳಗಿಟ್ಟು ಪೂಜಿಪೆನೋ ನಾ.